ಕಥೆಯಾದರೆ ಚಿತ್ರದುರ್ಗದಲ್ಲೂ ಸಹ ಧಾರಾಕಾರವಾಗಿ ಮಳೆಯಾಗ್ತಾ ಇದೆ. ರಾತ್ರಿ ಸುರಿದ ಧಾರಾಕಾರ ಮಳೆಯಿಂದಾಗಿ ಅವಾಂತರ ಸೃಷ್ಟಿಯಾಗಿದೆ. ನಾಯಕನಹಟ್ಟಿಯಲ್ಲಿ ಕೋಡಿ ಬಿದ್ದ ಐತಿಹಾಸಿಕ ಚಿಕ್ಕ ಕೆರೆ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ಹೊರಮಠ ಹೀಗಾಗಿ ಜಲಾವೃತ ಆಗಿದೆ. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಹೊರಮಠಕ್ಕೆ ಜಲ ದಿಗ್ಬಂಧನ ಆಗಿದೆ. ಹೊರಮಠದ ಒಳಗೆ ಕೋಡಿ ಬಿದ್ದಂತಹ ನೀರು ನುಗ್ಗಿ ಈ ರೀತಿಯಾಗಿ ಅವಾಂತರ ಸೃಷ್ಟಿಯಾಗಿದೆ. ಚಿತ್ರದುರ್ಗದ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ನಾಯಕನಹಟ್ಟಿಯಲ್ಲಿ ಚಿಕ್ಕ ಕೆರೆ ಕೋಡಿ ಬಿದ್ದಿದೆ. ಹೀಗಾಗಿ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ಹೊರಮಠ ಜಲಾವೃತ ಆಗಿದೆ. ನಾಯಕನಹಟ್ಟಿ ಹಾಗೆ ಜಗಳೂರು ರಸ್ತೆ ಸಂಪರ್ಕ ಕಡಿತಗೊಂಡಿದ್ದು ಅಲ್ಲಿನ ಜನ ಪರದಾಡ್ತಾ ಇದ್ದಾರೆ. ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಭಾಗದಲ್ಲಿ ತಡರಾತ್ರಿ ಸುರಿದಂಥ ಧಾರಾಕಾರ ಮಳೆಗೆ ಮಧ್ಯ ಕರ್ನಾಟಕದ ಪುಣ್ಯಕ್ಷೇತ್ರ ಶ್ರೀ ಗುರು ತಿಪ್ಪೇಸ್ವಾಮಿಯ ಮಠ ಒಂದು ರೀತಿ ಜಲದಿಗ್ಬಂಧನ ಆಗಿರ್ತಕ್ಕಂಥದ್ದು ನಮ್ಮ ಬಲಭಾಗದಲ್ಲಿ ನೋಡ್ಬೋದು. ನಾವು ಪುಣ್ಯಕ್ಷೇತ್ರ ಗುರು ತಿಪ್ಪೇರುದ್ರ ಸ್ವಾಮಿಯ ಹೊರಮಠದಲ್ಲಿದ್ದೀವಿ. ತಡರಾತ್ರಿ ಸುರಿದಂಥ ಮಳೆಗೆ ನಿಜಕ್ಕೂ ಕೂಡ ಈಗ ಸದ್ಯ ನೀರು ಕಡಿಮೆ ಆಗಿರ್ತಕ್ಕಂಥದ್ದು ಈ ಭಾಗದಲ್ಲಿ ಮಠದ ಎಂಟ್ರೆನ್ಸಲ್ಲಿ ಕಡಿಮೆ ಆಗಿದೆ. ಆದರೆ ಪಕ್ಕದಲ್ಲೇ ಸಾಕಷ್ಟು ರಭಸವಾಗಿ ನೀರು ಹರಿತಾ ಇದೆ. ಸಾಕಷ್ಟು ಲಕ್ಷಾಂತರ ಸಂಖ್ಯೆಯಲ್ಲಿ ಇಲ್ಲಿಗೆ ಭಕ್ತರು ಬರ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದ್ರಿಂದ ಇಂದು ಮಳೆ ನೀರು ಹೆಚ್ಚಾಗಿ ಬಂದಿದ್ದರಿಂದ ಆತಂಕದಲ್ಲಿದ್ದಾರೆ. ಏನಂತಂದರೆ ಚಿಕ್ಕ ಕೆರೆ ಈ ಪಕ್ಕದಲ್ಲಿರ್ತಕ್ಕಂಥ ಹೊರಮಠದ ಪಕ್ಕದಲ್ಲಿ ನಿಯರೆಸ್ಟಲ್ಲಿ ಇರ್ತಕ್ಕಂಥ ಚಿಕ್ಕ ಕೆರೆ ಸುಮಾರು 20-25 ವರ್ಷಗಳ ಬಳಿಕ ಈ ಒಂದು ಚಿಕ್ಕ ಕೆರೆ ತುಂಬಿದ ಪರಿಣಾಮವಾಗಿ ಇಂದು ನಾಯಕನಹಟ್ಟಿಯ ದೇವಸ್ಥಾನಕ್ಕೆ ಒಂದು ರೀತಿ ದಿಗ್ಬಂಧನ ಆಗಿರ್ತಕ್ಕಂಥ ಜಲದಿಗ್ಬಂಧನ ಆಗಿರ್ತಕ್ಕಂಥದ್ದು ದೃಶ್ಯಗಳಲ್ಲಿ ಗಮನಿಸ್ಬೋದು. ನೀರಿನ ರಭಸ ಯಾವ ರೀತಿ ಹರಿತಾ ಇದೆ ಅಂತಕ್ಕಂಥದ್ದನ್ನು ಏನಂತಂದರೆ ಈ ಭಾಗದಲ್ಲಿ ಅತಿ ಹೆಚ್ಚಾಗಿ ಜನರು ಒಂದು ರೀತಿ ಮಳೆ ಬರಲ್ಲ ಅಂತಕ್ಕಂಥದ್ದು ಇಲ್ಲಿನ ಒಂದು ವಾಡಿಕೆ ಆಗಿತ್ತು. ಮಳೆ ಬರಲ್ಲ, ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶ ಇದು ಅಂತ. ಆದರೆ ಸತತ ಒಂದು ವಾರದಿಂದ ಸುರಿತಿರ್ತಕ್ಕಂಥ ಧಾರಾಕಾರ ಮಳೆಯಿಂದಾಗಿ ನಿಜಕ್ಕೂ ಕೂಡ ಇಲ್ಲಿನ ಜನರು ಬೇಸತ್ತು ಹೋಗಿದ್ದಾರೆ, ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇದು ದೇವಸ್ಥಾನದ ಪರಿಸ್ಥಿತಿ. ಆದರೆ ಸಾಕಷ್ಟು ಮನೆಗಳು ಕೂಡ ಇಲ್ಲಿ ಜಲಾವೃತ ಆಗಿರ್ತಕ್ಕಂಥದ್ದು, ಜಮೀನುಗಳಿಗೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ನೀರು ಕೂಡ ನುಗ್ಗಿರ್ತಕ್ಕಂಥದ್ದು. ಹೀಗಾಗಿ ಏನಂತಂದರೆ ದೇವಸ್ಥಾನ ಇಂದು ಸದ್ಯದ ಪರಿಸ್ಥಿತಿಯಲ್ಲಿ ನೋಡೋದಾದರೆ ಈ ಒಂದು ಐತಿಹಾಸಿಕ ಗುರು ತಿಪ್ಪೇರುದ್ರ ಸ್ವಾಮಿಯ ಹೊರಮಠ ಒಂದು ರೀತಿ ಜಲದಿಗ್ಬಂಧನ ಆಗಿದೆ. ನಮ್ಮ ಜೊತೆ ಮಾತಾಡಲಿಕ್ಕೆ ಸ್ಥಳೀಯರಿದ್ದಾರೆ. 3-4 ಅಡಿಯ ಅಂತರದಲ್ಲಿ ದೇವಸ್ಥಾನ ಗರ್ಭಗುಡಿ ದೇವಸ್ಥಾನ ಸುತ್ತ ಆವರಿಸಿತ್ತು ನೀರು. ಜೊತೆಗೆ ಇಲ್ಲಿ ನಾಯಕನಹಟ್ಟಿಗೆ ಸಂಪರ್ಕಿಸುವಂಥ ರೋಡಿನ ಸಂಪರ್ಕ ಎಲ್ಲ ಕಡಿದಾಗಿದೆ. ಎಲ್ಲ ಸಂಪರ್ಕಗಳು ಇಲ್ಲ. ಈಗ 4 ದಿಕ್ಕುಗಳಿಂದ ಸಂಪರ್ಕ ಕಡಿತವಾಗಿದೆ. ಇಷ್ಟೊಂದು ಕೋಡಿ ಬಿದ್ದಿರೋದು ಇದೇನೆ, ಹಿರಿಯರು ಯಾರೂ ಇದನ್ನು ನೋಡಿಲ್ಲ ಸರ್. ಹಂಗಾಗಿ ಇದು ಭಾಳ ಆತಂಕದ ವಿಷಯನೇ. ಇಂಥ ಒಂದು ಕೋಡಿ ಬಿದ್ದಿರೋಂಥ ಇದು ಭಾಳ ವಿಚಿತ್ರವಾಗಿದೆ ಸರ್. ಜನಗಳಿಗೂ ಭಾಳ ತೊಂದರೆ ಆಗ್ತಿದೆ ಸರ್. ಇದೆಲ್ಲ ಆ ಕಡೆ ಭಾಗದಲ್ಲೆಲ್ಲ ಕಣ್ಗಳು ಮಾಡ್ಕೊಂಡು ಅಡಿಕೆ ಗಿಡಿಗೆ ಎಲ್ಲ ಹಾಕ್ಬಿಟ್ಟಿದ್ರೆ ಸರ್, ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ ಸರ್. ಹಳದಾಗೆಲ್ಲ ಅಡಿಕೆ ಯಾವುದೂ ಸಿಕ್ತಿಲ್ಲ. ಸಿಕ್ಕಾಪಟ್ಟೆ ಬಂಡವಾಳ ಹಾಕಿದ್ರೆ ಪಾಪ ರೈತರದೆಲ್ಲ ಭಾಳ ಅನನುಕೂಲ ಆಗ್ಬಿಟ್ಟಿದೆ ಸರ್. ಇದಿಷ್ಟು ಸ್ಥಳೀಯರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ಕಿರಣ್ ಎಲ್ ತೊಡರನಾಳ್, ಏಷ್ಯಾನೆಟ್ ಸುವರ್ಣ ನ್ಯೂಸ್, ಚಿತ್ರದುರ್ಗ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.